ವೀಕ್ಷಕರಿಗೆಲ್ಲ ಎಲ್ಲರೂ ಚೆನ್ನಾಗಿದ್ದೀರಿ ಅಂತ ಅಂದ್ಕೊಳ್ತೇನೆ. ಈ ದಿನ ನಾನು ಕೆಮ್ಮು ಮತ್ತು ಕಫ ಇರೋದ್ರ ಬಗ್ಗೆ ಮಾತಾಡ್ತೀನಿ. ಸಾಮಾನ್ಯವಾಗಿ ಕೋಲ್ಡ್ ಸೀಸನಲ್ಲಿ ಎಲ್ಲರಿಗೂ ಕೆಮ್ಮು ಮತ್ತು ಕಫ ಸಾಮಾನ್ಯವಾಗಿರುತ್ತೆ ಅಲ್ವಾ. ಅದಕ್ಕೆ ಏನು ಮಾಡಬೇಕಪ್ಪ ಅಂದರೆ ಸ್ವಲ್ಪ ಲವಂಗ, ಸ್ವಲ್ಪ ಹಸಿರು ಏಲಕ್ಕಿ, ಇದನ್ನು ಸ್ವಲ್ಪ ನೀವು ಬಿಸಿ ಮಾಡಿಬಿಡಿ, ಹುರಿದ್ಬಿಡಿ. ಜೊತೆಗೆ ಒಂದು 4 ಕಾಳು ಮೆಣಸು ಹಾಕೊಳ್ಳಿ ಅಷ್ಟೇ. ಹುರಿದ್ಬಿಟ್ಟು ಏನು ಮಾಡಿ, ಇದನ್ನು ಒಂದು ಡಬ್ಬದಲ್ಲಿ ತುಂಬಿ ಇಟ್ಟುಕೊಳ್ಳಿ, ಸರಿನಾ. ಇದನ್ನು ಬೆಳಿಗ್ಗೆ ಸಂಜೆ ಸ್ವಲ್ಪ ಒಂದು 3 ಚಿಟಿಕೆಯಷ್ಟು ಅದನ್ನು ಅಂಗೈಗೆ ಹಾಕ್ಕೊಂಡು ನೆಕ್ಬಿಡಿ. ಆಗಲಿಲ್ವಾ, ಬೈ ಚಾನ್ಸ್ ಆಗಲಿಲ್ವಾ, ಒಂದು 4 ಹನಿ ಜೇನುತುಪ್ಪ ಹಾಕ್ಕೊಳ್ಳಿ. ಜೇನುತುಪ್ಪ ಹಾಕ್ಕೊಂಡು ಅದನ್ನು ಆರಾಮಾಗಿ ನೆಕ್ಬಿಡಿ, ಕಲಿಸ್ಬಿಟ್ಟು ನೆಕ್ಬಿಡಿ, ಆಯಿತಾ. ಇದರಿಂದ ಎಂಥ ಕಫ ಇದ್ದರೂ ಕೂಡ ಕರಗುತ್ತೆ, ಗೊತ್ತಾಯ್ತಾ. ಅಷ್ಟೇ ಅಲ್ಲ, ನಿಮಗೆ ಇದ್ರ ಬಗ್ಗೆ ಹೇಳಬೇಕು ಅಂದರೆ ಇದನ್ನು ಹಿಂದೆ ಲತಾ ಮಂಗೇಶ್ಕರ್ ಮತ್ತು ಆಶಾ ಭೋಸ್ಲೆ ಅಂತ ಕೆಲವು ಒಳ್ಳೆಯ ಸಿಂಗರ್ಗಳು ಕೂಡ ಇದನ್ನು ಮಾಡಿದ್ದಾರೆ ಅನ್ನೋ ಪ್ರೂಫ್ ಇದೆ. ಇನ್ನೊಂದೇನಪ್ಪ ಅಂದರೆ ನಾನು ಏನಕ್ಕೆ ಹೇಳೋಕ್ಕೆ ಇಷ್ಟಪಡ್ತೀನಿ ಅಂದರೆ, ನಾನೇ ಇದನ್ನು ತಗೊಂಡಿದ್ದೆ. ಸ್ವಲ್ಪ ಭಾಷಣ ಮಾಡಿ ಕಂಠದಲ್ಲಿ ಸ್ವಲ್ಪ ಸೌಂಡ್ ಬಾಕ್ಸ್ ಸ್ವಲ್ಪ ವೀಕ್ ಆದಾಗ ಇದನ್ನು ತಗೊಳ್ಳೋದ್ರಿಂದ ಏನಾಗುತ್ತೆ, ಕಂಠಶುದ್ಧಿ ಆಗುತ್ತೆ. ಏನಾಗುತ್ತೆ, ಕಂಠಶುದ್ಧಿ ಆಗುತ್ತೆ. ಕಂಠಶುದ್ಧಿ ಆದಾಗ ಏನಾಗುತ್ತೆ, ವಾಯ್ಸು ಕ್ಲಿಯರಾಗಿ ಬರುತ್ತೆ ನಿಮ್ಮದು. ನೀವೇನೇ ಭಾಷಣ ಮಾಡಿ, ಎಷ್ಟೇ ಹೊತ್ತು 1 ಗಂಟೆ 2 ಗಂಟೆ ಟೈಮ್ 2 ಅವರ್ಸ್ ಸ್ಪೀಚ್ ಮಾಡಿ, ಆವಾಗ ಕಂಠ ನಿಮ್ಮದು ಏನು ಮಾಡುತ್ತೆ, ಒಂದು ಕ್ಲಾರಿಟಿ ಇರುತ್ತೆ ಕಂಠದಲ್ಲಿ ಅಲ್ವಾ. ಅದನ್ನು ಹೇಳ್ತಾ ಇದನ್ನು ಮಾಡಿ ನೋಡಿ ನೀವು, ಎಂಥ ಕಫ ಇದ್ದರೂ ಕೂಡ ಕರಗಿಸುತ್ತೆ. ಕಫಕ್ಕೆ ಬೇಕಾದಷ್ಟು ಇದೆ ಹೇಳ್ತೀನಿ. ಆಮೇಲೆ ಆಕ್ಯುಪ್ರೆಷರ್ ಪಾಯಿಂಟ್ ಕೂಡ ಇದೆ ಕಫಗೆ. ಕಫಗಿಂತ ಹೆಚ್ಚಾಗಿ ನಮ್ಮ ಸೌಂಡ್ ಬಾಕ್ಸ್, ನಮ್ಮ ಎಷ್ಟೋ ಜನಕ್ಕೆ ಮಕ್ಕಳಿಗೆ ಸೌಂಡ್ ಬಾಕ್ಸ್ ಹೋಗ್ಬಿಟ್ಟಿರುತ್ತೆ, ಮಾತಾಡಲ್ಲ ನೋಡಿ. ಎಷ್ಟೋ ಮಕ್ಕಳು ಮಾತಾಡ್ಬೇಕಾದ್ರೆ ತೊದಲ್ತಾರೆ, ಒಂದು ಅಕ್ಷರ ನುಂಗ್ತಾರೆ ಅಥವಾ ತಪ್ಪು ಮಾತಾಡ್ತಾರೆ. ಅಂಥವ್ರಿಗೂ ಕೂಡ ಒಂದು ಆಕ್ಯುಪ್ರೆಷರ್ ಪಾಯಿಂಟಿಂದ ನಾನು ಅವ್ರಿಗೆ ಗುಣಪಡಿಸಿದ್ದೀನಿ. ಆ ಪಾಯಿಂಟನ್ನು ಕೂಡ ನೆಕ್ಸ್ಟ್ ವಿಡಿಯೋನಲ್ಲಿ ನಾನು ತೋರಿಸ್ತೀನಿ. ಇದನ್ನು ಮಾಡಿ ನೋಡಿ ಅಂತ ಹೇಳ್ತಾ, ಯಾಕೆಂದರೆ ಕಂಠ ಶುದ್ಧಿಯಾಗಿದ್ದರೆ ನೀವು ಮಾತಾಡೋ ಮಾತು ಮತ್ತೊಬ್ಬರ ಹೃದಯಕ್ಕೆ ಟಚ್ ಆಗಬೇಕು ಅಲ್ವಾ. ಆವಾಗಲೇ ಅವರು ನಿಮ್ಮ ಮಾತುಗಳನ್ನ ಪ್ರೀತಿಯಿಂದ ಕೇಳೋದು ಅಂತ ಹೇಳ್ತಾ, ನಿಮ್ಮೆಲ್ಲರಿಗೂ ಒಳ್ಳೆಯದಾಗಲಿ ಅಂತ ಹೇಳ್ತಾ ನನ್ನ ಮಾತುಗಳನ್ನ ಇವತ್ತು ಮುಗಿಸ್ತೀನಿ. ಧನ್ಯವಾದ. ಎಲ್ಲರೂ ಸುಖವಾಗಿರಿ.